ಯುವ ರೈತರಿಗೆ ನಮಸ್ಕಾರ. ಇವತ್ತು ಕರ್ನಾಟಕದಲ್ಲಿ ಒಬ್ಬರು ಇನ್ಸ್ಪಿರೇಷನ್ ಒಂದು ಫಾರ್ಮರ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಫಾರ್ಮರ್ ನಮ್ಮ ಯಂಗ್ ಫಾರ್ಮರ್ಗಳಿಗೆ ಹೇಳ್ತಾ ಇರ್ತೀನಿ, ನಿಮ್ದು 1 ಎಕರೆ ಜಮೀನು ತೊಗೊಳ್ಳಿ, ನಿಮ್ಮ ರಿಟೈರ್ಡ್ ಲೈಫಲ್ಲಿ ಒಂದು ಜೀವನ ಮಾಡ್ಬೋದು ಅಂತ. ಅದೇ ರೀತಿಯಲ್ಲಿ ಒಬ್ಬರು ಸಾರ್ ಇದ್ದಾರೆ, ಒಂದು ಪೊಲೀಸಲ್ಲಿ ಕೆಲಸ ವರ್ಕ್ ಮಾಡ್ತಾ ಒಂದು ರಿಟೈರ್ಡ್ ಆದಮೇಲೆ ಒಂದು ತೋಟ ಮಾಡಿದ್ದಾರೆ 5 ಎಕರೆಗೆ. ಪ್ರತಿಯೊಬ್ಬರು ಇನ್ಸ್ಪಿರೇಷನ್ ನೋಡೋಣ. ಇವತ್ತು KT ತಿಮ್ಮೇಗೌಡರು ಸಾರ್ ಜೊತೆ ಇದ್ದೀವಿ. ವಿಕೊಪ್ಪ ವಿಲೇಜು, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ಇವರು 5 ಎಕರೆಗೆ ಒಂದು ತೋಟ ಮಾಡಿದ್ದಾರೆ. ಅವ್ರ ಮನೇಲಿದ್ದೀವಿ. ಅವ್ರದ್ದು ಮನೆ ಗಾರ್ಡನ್ನೇ ನೋಡ್ಬೋದು. ಇಲ್ಲೊಂದು ಎಲ್ಲ ಥರ ಒಂದು ತೆಂಗಿನ ಮರನೂ ಇದೆ, ಅಡಿಕೆ ಮರನೂ ಇದೆ, ಗಾರ್ಡನು ಇದೆ. ಇಲ್ಲೆಲ್ಲ ದಾಸವಾಳ ಗಿಡ ಜಾಸ್ತಿ ಹಾಕೊಂಡಿದ್ದಾರೆ. ಮತ್ತು ಕೇಳೋಣ, ಆಮೇಲೆ ಬಟರ್ ಫ್ರೂಟ್ ಇದೆ, ಪ್ರತಿಯೊಂದು ಇದೆ. ಮನೆಯಲ್ಲೇ ಒಂದು ಸುತ್ತಲೂ ಒಂದು ಗಾರ್ಡನ್ ಮಾಡಿದ್ದಾರೆ, ಒಂದು ತೋಟ ಮಾಡಿದ್ದಾರೆ. ಪ್ಲಸ್ ಅವ್ರದ್ದೊಂದು 5 ಎಕರೆ ಜಮೀನು ನೋಡೋಣ, ಎಷ್ಟು ಇನ್ಕಮ್ ಮಾಡ್ತಾರೆ. ನಮ್ಮ ದೇಶಕ್ಕೆ ರೈತ ಬೆನ್ನೆಲ್ಲಾದ್ಮೇಲೆ ರೈತಗೊಂದು ಅನಿಮಲ್ ಹಸ್ಬೆಂಡ್ರಿ. ಅವರು ಒಂದು ಎಷ್ಟು ಲೀಟ್ರ್ ಹಾಲು ಕರೀತಿದ್ದಾರೆ ನೋಡೋಣ. ಒಂದು ಹೊತ್ತಿಗೆ ಒಂದು 20 ಲೀಟ್ರ್ ಹಾಲು ಕರೀತಾರೆ. ಏನಕ್ಕೆ ಕರೀತಿದ್ದಾರೆ ಅವ್ರ ಹತ್ರ ಮಾತ್ರ ಅವ್ರ ಪರಿಚಯ ಕೇಳೋಣ. ಮೊದಲು ಸರ್ ನಮಸ್ತೆ. ಸ್ವಲ್ಪ ನೀವು ಪರಿಚಯ ಮಾಡ್ಕೊಡ್ತೀರಾ? ತುಂಬ ಜನಗಳಿಗೆ ಹೇಳ್ತಾ ಇರ್ತೀನಿ, ಈಗ ರಿಟೈರ್ಡ್ ಲೈಫಲ್ಲಿ ಒಂದು ಜಮೀನು ಇತ್ತು ಅಂದರೆ ಪ್ರಕೃತಿ ಜೊತೆ ಆರಾಮಾಗಿ ಇರ್ಬೋದು. ಒಂದು ಹಸು ಇರ್ಬೋದು, ಕುರಿ ಇರ್ಬೋದು, ಒಂದು ಮೇಕೆ ಇರ್ಬೋದು, ಯಾವ್ದಾರು ಒಂದು ಓಕೆನಾ, ಒಂದು ಜೀವನ ಕಳಿಬೋದು. ಪರಿಚಯ ಮಾಡ್ಕೊಡ್ತೀರಾ ಸರ್? ಇವಾಗ ನನಗೆ ಸುಮಾರು ನನಗೆ ರಿಟೈರ್ಡ್ ಪೊಲೀಸ್ ಹೆಸರು ಫಸ್ಟ್ ನಾನು KT ತಿಮ್ಮೇಗೌಡ ನನ್ನ ಹೆಸರು. ನಮ್ಮ ತಂದೆ ಹೆಸರು ತಿಮ್ಮೇಗೌಡ ಅಂತಲೇ. ನಾನು ಚಿಕ್ಕಂದಿಂದಲೂ ತಿಮ್ಮೇಗೌಡ ಅಂತಲೇ, ನಮ್ಮ ತಂದೆ ಹೆಸರು ತಿಮ್ಮೇಗೌಡ. ನನಗೆ ರಿಟೈರ್ಡ್ ಆಗಿ ಒಂದು 35 ವರ್ಷ ಡ್ಯೂಟಿ ಮಾಡಿದೆ ಬೆಂಗಳೂರಿನಲ್ಲಿ. ಅವಾಗಿಂದಲೂ ಒಂದು ಯೋಚನೆ ನನಗೆ, ಮೊದಲು ನಮ್ಮ ತಂದೆ ಕಾಲದಿಂದಲೂ ಊರದಲ್ಲಿ ಬಡತನ ಜಾಸ್ತಿ, ಊರಲ್ಲಿ ಮಾಡಬೇಕು, ಬೆಂಗಳೂರು ಸಿಟಿಲಿ ಮಾಡ್ಕೊಂಡು ಸೇರಾಗಂತ ಅವತ್ತಿಂದಲೂ ಊರ ಕಡೆ ತುಂಬ ಇಂಟ್ರೆಸ್ಟು. ಜಮೀನು ಮಾಡಬೇಕು ಅಂತ ಅವತ್ತಿಂದ ಮಾಡ್ತಾಯಿದ್ದೆ. ಆಮೇಲೆ ಅಲ್ಲಿ ಕೂತ್ಕೊಂಡು ರಿಟೈರ್ಡ್ ಆದ್ರೆ ಕೇಳ್ತಾ ಇದ್ದೆ, ಅಲ್ಲಿ ಏನು ಮಾಡ್ತೀರಪ್ಪ ಅಂದ್ರೆ ನಾನು ಪಾರ್ಕ್ ಹೋಗ್ತೀನಿ, ಕೂತ್ಕೊಂತೀನಿ, ಮನೆ ಬರ್ತೀನಿ ಅನ್ನೋರು. ಅವಾಗ ಅದನ್ನೇ ನೋಡ್ತಾ ನನಗೆ ಬೇಜಾರಾಗೋದು. ನಾನು ಡ್ಯೂಟಿಲಿ ಇದ್ದಾಗ ಪಾರ್ಕಿಗೆ ಬರೋರು ಒಂದು 20 ಜನ ಮುದುಕರು ಕೂತ್ಕೊಂಡು ಯೋಚನೆ ಮಾಡ್ತಾ ಇರೋರು, ಬಿಡಿ ಸತ್ತು ಕೂತ್ಕೊಳ್ಳೋರು. ನನಗೇ ನೋಡ್ತಾ ಇದ್ರಿ, ಇದು ಯಾಕೆ ಈ ಲೈಫು, ಊರಿನಲ್ಲಿ ಮಾಡ್ತಾಯಿದ್ರು, ಎಷ್ಟು ಆರಾಮಾಗಿ ಏನೋ ಕೆಲಸ ಮಾಡ್ಕೊಂಡು ಆರೋಗ್ಯ ಚೆನ್ನಾಗಿರ್ತದಲ್ವಾ ಅಂತ. ಅವತ್ತಿಂದಲೂ ನಾನು ಡ್ಯೂಟಿ ಇದ್ದಂಗಿಲ್ಲೂ ಮನಸ್ಸು ಅದೇ, ಡ್ಯೂಟಿ ಮಾಡ್ತಿರೋ ಅವ್ರು ನೋಡ್ತಿದ್ರು, ಅದೇ ಮನಸ್ಸಿತ್ತು. ಅದು ಕಂಡು ನಾನು ಊರಲ್ಲಿ ಇಂಪ್ರೂವ್ ಮಾಡಿದೆ ಸರ್. ಇಂಪ್ರೂವ್ ಮಾಡಿ ಇವಾಗಲೂ ಒಂದು ಸುಮಾರು ಒಂದು 250-300 ಗಿಡ ತೆಂಗಿನ ಗಿಡ ಮಾಡಿದ್ದೀನಿ. ಎಷ್ಟು 5 ಎಕರೆಯಲ್ಲಿ? ಒಂದು 250 ಗಿಡ ಅಡಿಕೆ ಗಿಡ ಮಾಡಿದ್ದೀನಿ. ಅದು ಒಂದು ವರ್ಷಕ್ಕೆ ಒಂದು ತೆಂಗಿನ ಮರದಲ್ಲೇ ಒಂದು ಸುಮಾರು 250 ಗಿಡ ತೆಂಗಿನ ಮರ ಮಾಡಿದ್ರೆ 5 ಎಕರೆಗೆ. ಅಡಿಕೆ ಗಿಡ ಎಷ್ಟು ಮಾಡಿದ್ರೆ? ಅಡಿಕೆ 250 ಗಿಡ ಮಾಡಿದ್ರೆ. ಬಾಳೆ ಒಂದು ಅದು 500-1000 ಗಿಡ ಬರ್ತಾ ಇರ್ತದೆ ಸರ್. ಬಾಳೆನೂ ಹಾಕಿದ್ದೀರಾ? ಏಲಕ್ಕಿ, ಪಚ್ಚಬಾಳೆ ಇತ್ತು ಸ್ವಲ್ಪ. ರಾಗಿನೂ ಬೆಳಿತೀರಿ? ರಾಗಿ ಬೇರೆ ಜಮೀನು 3 ಎಕರೆ ಜಮೀನು ಮಾಡ್ತೀನಿ. ಮತ್ತೆ ನೀವೇ ಮಾಡಿ ಬೇರೆ ಇರೋದು ಅದು ಮಾಡಿ ಒಂದು 20 ಚೀಲ ರಾಗಿ ಬೆಳಿತೀನಿ ವರ್ಷಕ್ಕೆ. ಆಮೇಲೆ ಹಸು ಎಷ್ಟು ಹಾಕಿದ್ದೀರಿ? ಹಸು 3 ಹಸು ಇದೆ, 4 ಇದೆ. ಡೈಲಿ ಒಂದು 18-20 ಲೀಟ್ರ್ ಒಂದು ಟೈಮ್ ಹಾಲು ಹಾಕ್ತೀನಿ. ಒಂದು ದಿನಕ್ಕೆ ಸಂಜೆ ಒಂದು 35-40 ಲೀಟ್ರ್ ತನಕ 30-35 ಲೀಟ್ರ್ ಒಂದು ದಿನಕ್ಕೆ ಹಾಲು ಹಾಕುತ್ತೆ. ಈಗ ಒಂದು ಲೀಟ್ರಿಗೆಲ್ಲ ಒಂದು ಎಷ್ಟು ಅಮೌಂಟ್ ಕೊಡ್ತಾರೆ ಸರ್? ಅಲ್ಲಿ 27-28 ರೂಪಾಯಿಂದ ಕೊಡ್ತಾರೆ. 28 ರೂಪಾಯಿ ಸಿಗುತ್ತೆ. ಎಲ್ಲ ಹುಲ್ಲು ಮೇವುಗಳನ್ನ ನೀವೇ ಬೆಳ್ಕೊತೀರಾ? ನಮ್ಮ ತೋಟದಲ್ಲಿ ಹುಲ್ಲು ಇರುತ್ತೆ, ಅದು ವೇಸ್ಟ್ ಆಗುತ್ತಲ್ಲ ಅಂತ ನಾವು ಹಸು ಕಟ್ಟಿದ್ದು. ಸರ್, ನಾನು ಇನ್ನೂ ನಿಮ್ಮದು ತುರುವೇಕೆರೆಯಲ್ಲಿ ನೋಡಿದೆ, ಎಲ್ಲ ಒಂದು ಸ್ವಲ್ಪ ದಾಸವಾಳ ಗಿಡ ಎಲ್ಲರಿಗೂ ಸಖತ್ ಇಷ್ಟ ಅಂತ ಕಾಣುತ್ತೆ. ತುರುವೇಕೆರೆಯಲ್ಲಿ ಒಬ್ಬರು ತೋಟಕ್ಕೆ ಹೋಗಿದ್ದೆ, ಅವರು ಒಂದು 16 ಥರ ವೆರೈಟಿ ಬೆಳೆದಿದೆ. ನಿಮ್ಮ ಗಾರ್ಡನ್ ವಿಶೇಷತೆ ಹೇಳ್ತಾರೆ? ನಿಮ್ಮ ಗಾರ್ಡನ್ ಗಾರ್ಡನ್ಗೆ ಮನೆಗೆ ಅಂದ್ರೆ ಸರ್ ನಂದು ಮಂಗಳೂರು ಟೈಪ್ ಇದು ಒಂದು ಇಷ್ಟ ಆಯ್ತು ಮೊದಲಿಂದ. ಹಂಚಿನ ಮನೇಲಿ? ಹೌದು, ಹಂಚಿನ ಮನೆ, ಮೇಲ್ಗಡೆ ಗ್ಲಾಸಸ್ ಲೈಟ್ ಬೇಕಾಗಿಲ್ಲ ನಮ್ಮ ಮನೆ. ಓಕೆ, ನೋಡೋಣ. ಅದು ತುಂಬ ಇಷ್ಟ ಮಿಸ್ಸಸ್ಗೆ, ನಮಗಿಂದನೂ ಇಷ್ಟ ಅವ್ರಿಗೆ. ಈ ಗಾರ್ಡನ್ ಮಾಡೋದಂದ್ರೆ ಅವ್ರಿಗೆ ಮುಂಚಿನ ಅವರು ನಮ್ಮ ಹಳ್ಳಿಯರೇ, ಊರ್ನವರೇ, ನಮ್ಮೂರು ಇದೇ ಊರು. ಹೌದು, ಅವ್ರದೇ ಸಪೋರ್ಟ್ ಜಾಸ್ತಿ ನಮಗೆ. ಈ ಊರಿಗೆ ಹೋಗ್ಬೇಕಾದ್ರೆ ಅವ್ರದ್ದು ಸಪೋರ್ಟ್. ಇದು ಊರಿಗೆ ಮತ್ತೆ ಬರಬೇಕಾದ್ರೆ ಬೆಂಗಳೂರು ಜೀವನದಲ್ಲಿ ಯಾರು ಇರೋದು ಅವ್ರದ್ದು ಸಪೋರ್ಟ್ ಇದೆ, ಇದು ಧೈರ್ಯ ನಾವು ಬಂದಿಲ್ಲ ಬಂದಿದ್ದು ನಾವು. ಓಕೆ ಸರ್, ಆಮೇಲೆ ನಿಮ್ಮದು ಸರ್ ಈಗ ಸರ್ ಹತ್ರ ತಿಮ್ಮೇಗೌಡರ ಸರ್ ಹತ್ರ ಒಂದು ಫುಲ್ ಅವ್ರದ್ದೊಂದು ಜಮೀನು ನೋಡೋಣ. ಪ್ರತಿಯೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ನಮ್ಮ ಜಮೀನು 1 ಎಕರೆ ಜಮೀನು ತಗೊಳ್ಳಿ, ನಿಮ್ಮ ಜೀವನ ಒಂದು ಕಾಪಾಡುತ್ತೆ ಅಂತ ಹೇಳ್ತಾ ಸರ್ ಹತ್ರ ಒಂದು ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋಣ. ನಮ್ಮ ಕಲ್ಪವೃಕ್ಷ ಇತ್ತು ಅಂದರೆ, ನಿಮ್ಮ ತೆಂಗಿನ ಮರ ಇತ್ತು ಅಂದರೆ ನಿಮ್ಮ ಜೀವನನೇ ಒಂದು ಕಾಪಾಡುತ್ತೆ ಅಂತ ಹೇಳ್ಬೋದು. ಆ ಥರ ಒಂದು ಇನ್ಸ್ಪಿರೇಷನ್ ಒಂದು ಫಾರ್ಮರ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ. ಸಾಕು ಸರ್. ಒಂದು ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಸರ್ ಹತ್ರ ಮಾತಾಡೋಣ, ಬನ್ನಿ.